ಇದು ಅಣ್ಣ ಮತ್ತು ಗಂಗಾ ಹೊಲಕ್ಕೆ ಬರ್ತಂದ್ರು ಇನ್ನೂ ಬರಲೇ ಇಲ್ಲ. ಎಲ್ಲಿ ಅವ್ರು ಬರ್ಬಿಡಿ, ಇಲ್ಲಿ ಕೆಲಸ ಮಾಡಿದ್ರಾಯ್ತು. ಜೇರಾ ಸಾಕಾರ ಹೊಲವ ಇಲ್ಲೇ ನಮ್ಮ ಹೊಲದ ಬಾಜು 300 ಎಕರೆ ಡಾಗ್ ಐತಲ್ರಿ, ಅದ ನೋಡ್ರಿ. ಶಂಕರ್, ನೀನೇನಿಲ್ಲಿ ಕೈಯಲ್ಲಿ ಕಲಕಿ ಉತ್ತಿರುವುದು ಲಪಾಟಿ, ಏನಿದು ನಿನ್ನ ವೇಷ? ಏ ಶೀಲಾ, ನೀನಿಲ್ಲಿ? ಇದು ಕನಸು ನನಸು ಒಂದು ಗೊತ್ತಾಗಲ್ಲ. ಶಂಕರ್, ಇದೇ ನಮ್ಮೂರು. ಈ ಊರಿನ ಜೈರಾವ್ ಸಾವುಕಾರ ನನ್ನ ಸ್ವಂತ ಅಣ್ಣ. ಅಂತ ಇದು ನನ್ನದು ಇದೇ ಊರು ಶೀಲಾ. ನನ್ನ ಅತ್ತಿಗೆ ಬರ್ತಾನಂದರು, ಅವ್ರದೇ ದಾರಿ ಕಾಯ್ತಾ ಇದೆ. ಎಂತ ಆಶ್ಚರ್ಯ ನೋಡಿದೆ ಶಂಕರ್. ನಮ್ಮಿಬ್ಬರದು ಒಂದೇ ಊರಾದ್ರೂ ಗೊತ್ತೇ ಆಗ್ಲಿಲ್ಲ. ಎಲ್ಲಿ ನಮ್ಮಿಬ್ಬರ ಪ್ರೀತಿ ಮುರಿದ್ಬಿಡ್ತು ಅನ್ಕೊಂಡಿದ್ದೆ, ಮತ್ತೆ ಆ ದೇವರು ನಮ್ಮನ್ನು ಒಂದ್ಗೊಡ್ತಿದ್ದ. ಶಂಕರ್, ಐ ಲವ್ ಯು ಶಂಕರ್. ಇನ್ನು ಮುಂದೆ ನಿಮ್ಮ ಪ್ರೀತಿ ಮುಂದುವರಿಯೋದಿಲ್ಲ. ಶಂಕರ್, ಏನ್ ಮಾತಾಡ್ತಿದ್ಯಾ ನೀನು? ನಮ್ಮಿಬ್ಬರ ಪ್ರೀತಿ ಬಗ್ಗೆ ಎಷ್ಟೊಂದು ಆಸೆ ಕನಸುಗಳನ್ನು ಕಟ್ಟಿಕೊಂಡಿದ್ದೆ ಅಂತ ಗೊತ್ತು ತಾನೇ ನಿನ್ಗೆ? ಆಸೆ ಕಟ್ಟಿಕೊಂಡದು ನಿಜ ಶೀಲ. ಆಗ ನೀನು ಯಾರು ಅನ್ನೋದು ನನಗೆ ಗೊತ್ತಿಲ್ಲ, ನಾನು ಯಾರು ಅನ್ನೋದು ನಿನಗೆ ಗೊತ್ತಿರಲಿಲ್ಲ. ನಮ್ಮಿಬ್ಬರ ಪ್ರೀತಿಗೆ ನಿಸರ್ಗವೇ ಮಿಲನ ಹಾಡಿತ್ತು. ಶಂಕರ್, ಹಾಗಂತ ಮಾತ್ರಕ್ಕೆ ನನ್ನನ್ನು ಸಾಕಲಿಕ್ಕೆ ಆಗೋದಿಲ್ಲ ಅಂತ ನೇರವಾಗಿ ಹೇಳ್ತಾ ಇದೀಯಾ? ನೋಡು ಶಂಕರ್, ಮುಂಚೆ ನಾವು ಹೇಗಿದ್ವು ಹಾಗೆ ಇದ್ದು ಬಿಡೋಣ. ಯಾವ ಶ್ರೀಮಂತಿಕೆ ಬೇಡ, ಆಸ್ತಿನೂ ಬೇಡ. ನಡೆ ಹೋಗ. ನಿಲ್ಲಿಸಿಲ್ಲ, ನಾನೊಬ್ಬ ಮಾಮೂಲಿ ರೈತನ ತಮ್ಮ. ಮೇಲಾಗಿ ನೌಕರಿ ಸದ್ಯಕ್ಕಿಲ್ಲ. ಬಡವರ ಮನೆಯಲ್ಲಿ ಹಿಂಡಿ ರೊಟ್ಟಿ ತಿಂದು ಜೀವನ ಮಾಡುವ ಜನ ನಾವು. ಸಿರಿ ಸಂಪದಲ್ಲಿ ಬೆಳೆದ ನಿನ್ನ ಸುಕನ್ಯಾ ಮನೆಯನ್ನು ನನ್ನಂತ ಬಡವರ ಮನೆಗೆ ಕರೆದುಕೊಂಡು ಬಂದರೆ ಆ ಶಾಪವನ್ನು ತಟ್ಟದು ಬಿಡುವಿಸಿಲ್ಲ, ತಪ್ಪದೆ ಬಿಡುವುಲ್ಲ. ನೋಡು ಶಂಕರ್, ಹೇಗೂ ನಮ್ಮಿಬ್ಬರದು ಬಿಕಾಂ ಮುಗಿದಿದೆ ಅಂದಮೇಲೆ ಮುಂದೊಂದು ದಿನ ನಮ್ಗೆ ನೌಕರಿ ಖಂಡಿತ ಸಿಕ್ಕೇ ಸಿಗುತ್ತದೆ. ಅವಾಗ ನಾನ್ ಮೇಲೂ ನೀನ್ ಕೇಳುವ ಭ್ರಮೆ ಇರೋದೇ ಇಲ್ಲ. ಆದರೂ ನಿಮ್ಮ ಅಣ್ಣನ ಹಣ ಎಲ್ಲದಾರನ್ನ ಕೀಳಾಗಿ ನೋಡುವ ಮನುಷ್ಯ. ಆದ್ರೂ ನಿಮ್ಮ ಅಣ್ಣ ಹಣ ಎಲ್ಲ ಕೀಳಾಗಿ ನೋಡುವ ಮನುಷ್ಯ ಅಂತಂದ್ರೆ ನಮ್ಮಿಬ್ಬರ ಪ್ರೀತಿಗೆ ವಿಚಾರ ಮಾಡ್ತಾ ಸಿಲ್ಲ. ವಿಚಾರ ಮಾಡಿ ಕಾಲಿಡು ಶಂಕರ್, ಅದ್ರ ಬಗ್ಗೆ ನೀನೇನು ತಲೆ ಕೆಡಿಸ್ಕೋಬೇಡ. ಶಂಕರ್, ಈ ನಿನ್ನ ಚಂದುಳ್ಳ ಚಿಲುವೆ ಪಕ್ಕದಲ್ಲಿ ನಿಂತಿರುವಾಗ ಹಾಡು ಕುಣಿಬೇಕೆಂಬ ಆಸೆ ಆಗ್ತಿಲ್ವೇ ನನ್ನ ರಾಜ?
ಮುಂಗತಿಂದ ಮಂಗನಂಗ ಆಗಿತ್ತು ನೋಡು ನಮ್ಮ ಬಾಳು. ಅದಕ್ಕೆ ಸ್ವಲ್ಪ ಆಗಿ ಎಚ್ಚರದಿಂದ ವಿಚಾರ ಆಯ್ತು ಶಂಕರ್, ನೀನೇನು ನನ್ನ ಬಗ್ಗೆ ವಿಚಾರ ಮಾಡಬೇಡ. ನೀನ್ ಹೋಗಿ ನಿನ್ ಮನೆ ಬಗ್ಗೆ ಅಷ್ಟೇ ವಿಚಾರ ಮಾಡ. ಹೋಗ್ ಶಂಕರ್, ನೀನು ಒಂದ್ಸತಿ ಸೊನ್ನಿನ ಹೇಳಿದ್ರೆ ತಿಳ್ಕೊತೀರ ತಿಳ್ಕೊಳಲ್ಲ. ಹೂವು